ಹೋಟೆಲ್ಗಳಲ್ಲಿ ಮತ್ತು ಡಾಬಾಗಳಲ್ಲಿ ಟೀಯನ್ನು ಯಾಕೆ ಅಷ್ಟೊಂದು ಇಷ್ಟಪಟ್ಟು ಕುಡಿತಾರೆ? ಹಾಗೆ ನಾವು ಟೀಯನ್ನು ಕುಡಿಯುವಾಗ ಹಾಲಿನ ಸ್ಮೆಲ್ ಎಲ್ಲ ಬರ್ತಾ ಇರುತ್ತೆ. ಈ ಥರ ಹಾಲಿನ ಸ್ಮೆಲ್ ಬರದೇ ಇರಲು ಕೆಲವೊಂದು ಟಿಪ್ಸನ್ನು ಕೊಟ್ಟಿದ್ದೀನಿ. ವಿಡಿಯೋವನ್ನು ಕೊನೆವರೆಗೂ ನೋಡಿ ಸ್ನೇಹಿತರೆ. ಮತ್ತೆ ನೆಗಡಿ, ಕೆಮ್ಮು, ಗಂಟಲು ನೋವಿದ್ದಾಗ ಈ ಥರ ಟೀಯನ್ನು ಮಾಡ್ಕೊಂಡು ಕುಡಿದ್ರೆ ಸ್ವಲ್ಪ ರಿಲೀಫ್ ಅಂತ ಅನಿಸುತ್ತೆ. ನಮಸ್ಕಾರ ಸ್ನೇಹಿತರೆ, ಆರ್ಮಿ ಸೋಲ್ಜರ್ ವೈಫ್ ಲೈಫ್ ಸ್ಟೈಲ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಬನ್ನಿ ಇವಾಗ ನಾವು ಈ ಟೀಯನ್ನು ಯಾವ ಥರ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ನೋಡೋಣ. ಈ ಟೀಯನ್ನು ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ಟೀ ಪಾತ್ರೆಯಲ್ಲಿ 2 ಕಪ್ಪಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ನಾನು ಇಲ್ಲಿ ಇಬ್ಬರಿಗೆ ಟೀಯನ್ನು ಪ್ರಿಪೇರ್ ಮಾಡ್ತಿರೋದ್ರಿಂದ 2 ಕಪ್ಪಷ್ಟು ನೀರನ್ನು ತಗೊಂಡಿದ್ದೀನಿ. ನೋಡಿ, ಇದು ಮೆಜರ್ಮೆಂಟ್ ಕಪ್. ಇದೇ ಕಪ್ನಿಂದ ನಾನು ಹಾಲನ್ನು ಕೂಡ ಮೆಜರ್ ಮಾಡ್ಕೊತೀನಿ. ಇಲ್ಲಿ ನಾನು 1 ಇಂಚಷ್ಟು ಶುಂಠಿ ಮತ್ತು 2 ಏಲಕ್ಕಿಯನ್ನು ತಗೊಂಡಿದ್ದೀನಿ. ಇವನ್ನ ನಾವು ಜಜ್ಜಿಬಿಟ್ಟು ತಗೋಬೇಕಾಗತ್ತೆ. ಇದನ್ನು ಪೂರ್ತಿಯಾಗಿ ಪೇಸ್ಟ್ ಮಾಡೋಕ್ಕೆ ಹೋಗಬಾರ್ದು. ಜಸ್ಟ್ ಇದನ್ನು ಜಜ್ಜಿಬಿಟ್ಟು ತಗೊಂಡ್ರೆ ಆ ಫ್ಲೇವರ್ಸ್ ಎಲ್ಲ ನಮಗೆ ಚೆನ್ನಾಗಿ ಗೊತ್ತಾಗ್ತಾ ಇರುತ್ತೆ. ಗಂಟ್ಲು ನೋವಿದ್ರೆ, ತಲೆನೋವಿದ್ರೆ, ನೆಗಡಿ ಇದ್ರೆ ಈ ಥರ ಟೀ ಮಾಡ್ಕೊಂಡು ಕುಡಿದ್ರೆ ರಿಲೀಫ್ ಅಂತ ಅನಿಸುತ್ತೆ. ನೋಡಿ, ನೀರು ಕುದಿಯೋಕ್ಕೆ ಸ್ಟಾರ್ಟ್ ಆಗಿರಬೇಕು. ಆ ಟೈಮಲ್ಲಿ ನಾವು ಜಜ್ಜಿರ್ತಕ್ಕಂಥ ಏಲಕ್ಕಿ, ಶುಂಠಿಯನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ದೆ 2-3 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ಈ ಥರ ಕುದಿಸೋದ್ರಿಂದ ಆ ಫ್ಲೇವರ್ಸ್ ಎಲ್ಲ ಆ ನೀರೊಳಗೆ ಸೇರಿಕೊಳ್ಳುತ್ತೆ. ಇದನ್ನು 2-3 ನಿಮಿಷ ಚೆನ್ನಾಗಿ ಕುದಿಸಿದ್ದಾದಮೇಲೆ ಈಗ 1.5 ಟೀ ಸ್ಪೂನಷ್ಟು ಟೀ ಪೌಡರನ್ನು ಸೇರಿಸ್ಬೇಕಾಗತ್ತೆ. ನೀವು ಯಾವ ಟೀ ಪೌಡರನ್ನು ಬೇಕಾದರೂ ತೊಗೋಬೋದು. ಸೊ ಟೀ ಪೌಡರನ್ನು ಹಾಕಿದ್ದಾದಮೇಲೆ ಮತ್ತೆ 2 ನಿಮಿಷ ಚೆನ್ನಾಗಿ ಕುದಿಸಿ. ನೋಡಿ, ಈ ಥರ 2 ನಿಮಿಷ ಚೆನ್ನಾಗಿ ಕುದಿಸಿದ್ದಾದಮೇಲೆ ಇದು ಕಲರೆಲ್ಲ ಈ ಥರ ಬಿಟ್ಕೊಂಡಿದೆ. ನೋಡಿ, ಎಷ್ಟೊಂದು ಚೆನ್ನಾಗಿ ಕಲರ್ ಬಂದಿದೆಯೋ. ಈಗ ಇದರಲ್ಲೇ ನಾವು ನಮ್ಗೆ ಟೇಸ್ಟ್ಗೆ ಅನುಗುಣವಾಗಿ ಸಕ್ಕರೆಯನ್ನು ಸೇರಿಸ್ಬೇಕಾಗತ್ತೆ. ಇಲ್ಲಿ ನಾನು 2 ಟೀ ಸ್ಪೂನಷ್ಟು ಸಕ್ಕರೆಯನ್ನು ಸೇರಿಸ್ತಾ ಇದ್ದೀನಿ. ನಿಮ್ಮ ಸ್ವೀಟ್ಗೆ ಅನುಗುಣವಾಗಿ ಸಕ್ಕರೆಯನ್ನು ಸೇರಿಸ್ಬೋದು. ನೋಡಿ, ಇದು ಚೆನ್ನಾಗಿ ಕುದೀತಾ ಇದೆ. ಘಮ ಘಮ ಅಂತ ಸ್ಮೆಲ್ ಕೂಡ ಬರ್ತಾ ಇದೆ. ನಾವು ತೊಗೊಂಡಿರ್ತಕ್ಕಂತಹ 2 ಕಪ್ ನೀರು 3/4 ಕಪ್ಪಷ್ಟಾಗಿದೆ. ಅಲ್ಲಿವರೆಗೂ ಚೆನ್ನಾಗಿ ಕುದಿಸಿದ್ದಾದಮೇಲೆ ಇಲ್ಲಿ ನಾನು ಕಾಯಿಸಿರುವಂತಹ ಗಟ್ಟಿ ಹಾಲನ್ನು ಸೇರಿಸ್ತಾ ಇದ್ದೀನಿ. ಸೊ 2 ಕಪ್ಪಷ್ಟು ಗಟ್ಟಿ ಹಾಲನ್ನು ಸೇರಿಸ್ಬೇಕಾಗತ್ತೆ. ಗಟ್ಟಿ ಹಾಲನ್ನು ಸೇರಿಸಿದ್ದಾದಮೇಲೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ 2 ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಮತ್ತು ಟೀಯನ್ನು ಕುಡಿಯುವಾಗ ಕೆಲವರು ಹೇಳ್ತಾ ಇರ್ತಾರೆ ಹಾಲಿನ ಸ್ಮೆಲ್ ಬರ್ತಾ ಇದೆ ಅಂತ. ಈ ಥರ ಹಾಲಿನ ಸ್ಮೆಲ್ ಬರದೇ ಇರಲು ಹಾಲನ್ನು ಕಾಯಿಸಿಬಿಟ್ಟು ಟೀಯನ್ನು ಮಾಡಿಕೊಂಡ್ರೆ ಹಾಲಿನ ಸ್ಮೆಲ್ ಬರೋದಿಲ್ಲ. ಮತ್ತೊಂದು ಟಿಪ್ಸ್ ಏನಂತಂದರೆ, ಹಾಲನ್ನು ಕಾಯಿಸುವಾಗ ಅದರಲ್ಲಿ 1 ಏಲಕ್ಕಿಯನ್ನು ಸೇರಿಸಿ ಹಾಲನ್ನು ಕಾಯಿಸಿದ್ರೆ ಹಾಲಿನ ಸ್ಮೆಲ್ ಬರೋದಿಲ್ಲ. ನೋಡಿ, 2-3 ನಿಮಿಷ ಆದಮೇಲೆ ಟೀ ಕರೆಕ್ಟಾಗಿ ರೆಡಿ ಆಯಿತು. ಈಗ ಸ್ಟವ್ ಫ್ಲೇಮನ್ನು ಆಫ್ ಮಾಡಿಕೊಂಡು ಇದನ್ನು ಶೋಧಿಸ್ಕೊಳ್ಳೋಣ. ಇಲ್ಲಿಗೆ ಟೀ ರೆಡಿ ಆಯಿತು, ಇನ್ನೇನು ಕುಡಿದ್ಬಿಡೋಣ ಅಂದ್ಕೊಳ್ಳೋದಲ್ಲ. ಸೊ ಟೀಯನ್ನು ಶೋಧಿಸ್ಕೊಂಡಿದ್ದಾದಮೇಲೆ ಈ ಟಿಪ್ಸನ್ನು ಅತಿ ಮುಖ್ಯವಾಗಿ ಫಾಲೋ ಮಾಡಲೇಬೇಕಾಗತ್ತೆ. ಸೊ ಅದೇನಂತಂದರೆ, ನಾವು ಟೀಯನ್ನು ಶೋಧಿಸ್ಕೊಂಡಿದ್ದಾದಮೇಲೆ ಚೆನ್ನಾಗಿ ನೊರೆ ಬರೋ ಥರ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮತ್ತು ನೀವು ಡಾಬಾಗಳಿಗೆ ಇಲ್ಲ ಹೋಟೆಲ್ಗೆ ಟೀ ಕುಡಿಯೋದಕ್ಕೆ ಹೋದಾಗ ಅವ್ರು ನೋಡಿ ಈ ಥರ ಟೀಯನ್ನು ಮಿಕ್ಸ್ ಮಾಡ್ತಾ ಇರ್ತಾರೆ. ನೀವು ಗಮನಿಸಿದಿರೋ ಇಲ್ವೋ ಗೊತ್ತಿಲ್ಲ. ಈ ಸಲ ಹೋಟೆಲ್ಗೆ ಅಥವಾ ಡಾಬಾಗೆ ಹೋದಾಗ ಒಮ್ಮೆ ಗಮನಿಸಿ, ಟೀಯನ್ನು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಕೊಡ್ತಾರೆ. ಮತ್ತು ಒಂದು ಕಡೆ ಟೀಯನ್ನು ಕುದಿಸ್ತಾ ಇರ್ತಾರೆ, ಮತ್ತೊಂದು ಕಡೆ ಹಾಲನ್ನು ಕುದಿಸ್ತಾ ಇರ್ತಾರೆ. ನಾವೇನಾದರೂ ಟೀ ಕೇಳಿದಾಗ ಎರಡನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸಿ ನಮಗೆ ಟೀ ಕೊಡ್ತಾರೆ, ಬಿಸಿ ಬಿಸಿಯಾದಂಥ ಟೀ ಕೊಡ್ತಾರೆ. ಸೊ ನಾವು ಕೂಡ ತುಂಬ ಇಷ್ಟಪಟ್ಟು ಕುಡಿತೀವಿ. ಸೊ ನಾವು ಹೋಟೆಲ್ಗೆ ಡಾಬಾಗೆ ಹೋಗಿ ಈ ಥರ ಟೀ ಕುಡಿಯೋದ್ರ ಬದಲು ಮನೆಯಲ್ಲೇ ಈ ಥರ ಜಿಂಜರ್ ಟೀಯನ್ನು ಪ್ರಿಪೇರ್ ಮಾಡ್ಕೊಂಡು ಕುಡಿಯಿರಿ, ತುಂಬ ಚೆನ್ನಾಗಿರುತ್ತೆ. ಸೊ ಈ ವಿಡಿಯೋ ಇಷ್ಟ ಆದರೆ ತಪ್ಪದೇ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಹಾಗೆ ಈ ಚಾನಲ್ಗೆ ಹೊಸಬರಾಗಿದ್ದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ನೆಕ್ಸ್ಟ್ ಒಂದು ಒಳ್ಳೆಯ ರೆಸಿಪಿಯೊಂದಿಗೆ ಭೇಟಿಯಾಗೋಣ. ಅದುವರೆಗೂ ಧನ್ಯವಾದಗಳು.